كره كان يلبس فوق كتير رد فاتنا كيشو موتي فاشل او هسه بقى ضايق مني كبد دوان ಗಾಯಕ ಪ್ರವೀಣ ರುದ್ರಪಟ್ಟಣ ಕೇಶವಮೂರ್ತಿ ಪ್ರಕಾಶ್ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕ್ಷೇತ್ರದಲ್ಲಿ ಅಪಾರ ಹೆಸರು ಮಾಡಿದ್ದು ತಂದೆ ವೈನಿಕ ಪ್ರವೀಣ ಶ್ರೀ ಕೆಎಸ್ ಕೇಶವಮೂರ್ತಿಯವರ ಸ್ಫೂರ್ತಿಯ ನೆಲೆಯಲ್ಲಿ ವೀಣಾವಾದನ ಕ್ಷೇತ್ರಕ್ಕೆ ಮುಂದಡಿಯಿಟ್ಟರು. ಮೈಸೂರು ಅರಸರ ಕಾಲದಲ್ಲಿ ವೀಣಾಭಕ್ಷಿ ಸುಬ್ಬಣ್ಣ ಜೊತೆ ಆರ್ಎಸ್ ಕೇಶವಮೂರ್ತಿ ಆಸ್ಥಾನ ವಿದ್ವಾಂಸರಾಗಿ ಸೇವೆ ಸಲ್ಲಿಸಿದವರಾಗಿದ್ದು ತಂದೆಯ ಮಾರ್ಗದರ್ಶನದಲ್ಲಿ ರುದ್ರಪಟ್ಟಣ ಪ್ರಕಾಶ್ ವೀಣಾವಾದನ ಕ್ಷೇತ್ರದಲ್ಲಿ ಬೆಳೆದು ಬಂದರು. ವೀಣಾವಾದನ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಿರುವ ರುದ್ರಪಟ್ಟಣ ಪ್ರಕಾಶ್ ವೈಣಿಕ ಗಾಯಕ ಪ್ರವೀಣರೆಂದೇ ಹೆಸರಾಗಿದ್ದಾರೆ. 2007ರಲ್ಲಿ ವರ್ಲ್ಡ್ ಮಾಸ್ಟರ್ ಪ್ರಶಸ್ತಿ ಪಡೆದಿರುವ ಇವರು ಶೃಂಗೇರಿ ಶಾರದ ಪೀಠದಲ್ಲಿ ಆಸ್ಥಾನ ವಿದ್ವಾಂಸರಾಗಿ ಸೇವೆ ಸಲ್ಲಿಸಿದ್ದಾರೆ. ವೈಣಿಕ ಸರಸ್ವತಿ, ವೈಣಿಕ ರತ್ನ, ವೈಣಿಕ ಪ್ರಭು, ವೈಣಿಕ ವಿದ್ವಾನ್, ಆರ್ಯಭಟ, ಬಸವನಗುಡಿ ರತ್ನ ಮತ್ತು ರಾಷ್ಟ್ರಭೂಷಣ ಪ್ರಶಸ್ತಿ ಪಡೆದಿದ್ದಾರೆ. ಕರ್ನಾಟಕವಲ್ಲದೆ ದೇಶ ವಿದೇಶಗಳಲ್ಲಿಯೂ ಸಂಗೀತ ಕಾರ್ಯಕ್ರಮ ನೀಡಿರುವ ಆರ್.ಕೆ. ಪ್ರಕಾಶ್ ರೇಡಿಯೋ ಹಾಗೂ ಟಿವಿ ವಾಹಿನಿಗಳಲ್ಲೂ ತಮ್ಮ ವೀಣಾವಾದನದ ಪರಿಚಯ ಮಾಡಿಕೊಟ್ಟಿದ್ದಾರೆ. ರುದ್ರಪಟ್ಟಣ ಅಂತಂದರೆ ಮೈ ರೋಮಾಂಚನ ಆಗುತ್ತೆ, ಯಾಕಂದರೆ ಸಂಗೀತಕ್ಕೆ ಹೆಸರುವಾಸಿಯಾದ ಜಾಗ ಅದು. ಹಾಗೆ ನಿಮ್ಮ ಕುಟುಂಬ ಮೂರು ತಲೆಮಾರಿನಿಂದ ಸಂಗೀತ ಸೇವೆ ಮಾಡ್ತಾ ಬಂದಿರುವಂಥ ಕುಟುಂಬ, ನಮ್ಮ ಮಾತು ಅಲ್ಲಿಂದಾನೇ ಪ್ರಾರಂಭಿಸೋಣ. ರುದ್ರಪಟ್ಟಣ ಮತ್ತು ನಿಮ್ಮ ಕುಟುಂಬ. ನಮ್ಮ ತಂದೆಯವರು ವೈಣಿಕ ಪ್ರವೀಣ ಆಸ್ಥಾನ ಮಹಾವಿದ್ವಾನ್ ಕೇಶವಮೂರ್ತಿಗಳು, ಅವರ ಮಗನಾಗಿ ನಾನು ಇಲ್ಲಿ ನಿಮ್ಮ ಬಳಿ ಕೂತ್ಕೊಂಡು ಮಾತಾಡೋಕ್ಕೆ ಬಂದಿದ್ದೇನೆ. ರುದ್ರಪಟ್ಟಣದಲ್ಲಿ ಸಂಗೀತಕ್ಕೆ ಮಹತ್ವವಾಗಿ ಕಲ್ತ್ಕೊಳ್ಳೋಕ್ಕೆ ಜಾಗ ಎಲ್ಲ ಇತ್ತು. ಅಲ್ಲಿಂದ ವಲಸೆ ಎಲ್ಲ ಬಂದು ಮೈಸೂರಿಗೆ ಎಲ್ಲ ಬಂದು ಮೈಸೂರು ಮಹಾರಾಜರ ಒಂದು ಸಂಪರ್ಕದಲ್ಲಿ ಬೆಳೆದು ಅಲ್ಲಿ ಎಲ್ಲ ಅವರು ಪ್ರವೃದ್ಧಿ ಮಾಡಿ ಹೆಸರುವಾಸಿ ಆದಂಥ ಕೇಶವಮೂರ್ತಿಗಳು ನಮ್ಮ ತಂದೆಯವರು. ಈ ರುದ್ರಪಟ್ಟಣ ಹಾಸನ ಹತ್ರ ಎಲ್ಲೋ ಬರುತ್ತೆ ಅಲ್ವಾ? ಹೌದು, ಹಾಸನ ಹತ್ರ, ಹಾಸನ ಡಿಸ್ಟ್ರಿಕ್ಟ್. ನೀವು ಹುಟ್ಟಿರೋದು ಬೆಳೆದಿರೋದೆಲ್ಲ ಅಲ್ಲೇನಾ? ಇಲ್ಲ, ನಾನು ಹುಟ್ಟಿದ್ದು ಮೈಸೂರಿನಲ್ಲೇನೆ. ನಿಮ್ಮ ತಂದೆ ಮನೆಯ ಒಂದು ರುದ್ರಪಟ್ಟಣ ಅನ್ನೋದು ಮನೆಯದ್ದರಿಂದ ನಾವು ಅದನ್ನು ಇಟ್ಕೊಂಡಿದ್ದೇವೆ. ಅಲ್ಲಿ ಯಾವ ಥರ ಹೋಗಿಲ್ವಾ ನೀವು? ಹೋಗಿದ್ದೀವಿ ಅಲ್ಲ, ಶೃಂಗೇರಿ ಜಗದ್ಗುರುಗಳು ಅಲ್ಲಿ ಅತಿರುದ್ರ ಮಹಾಯಾಗ ಮಾಡಿದಾಗ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಆ ಸಂದರ್ಭದಲ್ಲಿ ನಮ್ಮ ತಂದೆಯವ್ರ ಜೊತೆ ಎಲ್ಲ ಪಂಚವೀಣೆ ಎಲ್ಲ ನಾವು ನುಡಿಸಿದ್ದೀವಿ ಆ ಊರಿನಲ್ಲಿ. ಆವಾಗೆಲ್ಲ ಮಾಡಿದ್ವಿ, ಅಲ್ಲಿ ಕಚೇರಿಯೆಲ್ಲ ಮಾಡಿದ್ದೇವೆ. ಅಲ್ಲ ಅಲ್ಲ, ಕುತೂಹಲದಿಂದ ಕೇಳ್ತಾ ಇದ್ದೀನಿ. ಪಂಚವೀಣೆ ನಾನಂತೂ ನೋಡಿಲ್ಲ, ಕೇಳಿದ್ದೀನಿ ಇದ್ರ ಬಗ್ಗೆ. ಏನದರ ವೈಶಿಷ್ಟ್ಯ? ಎಲ್ಲ ಗುರುಗಳ ಜೊತೆಯಲ್ಲಿ